हेलो स्टूडेंट्स हेगिदीरा नावु ज्योमेट्री मड्ता इद्वी ट्रायंगल एंड इट्स प्रॉपर्टीज माडिद्वी अदर बेस्ड प्रॉब्लम्स कूड़ा माडिद्वी ईगा कांग्रुएंस ऑफ ट्रायंगल्स ओके कांग्रुएंस ऑफ ट्रायंगल्स अंद्रे एनु कांग्रुएंस अंद्रे एनु फर्स्ट पॉइंट हौदा कांग्रुएंस अंतंद्रे ಸಿಮಿಲಾರಿಟಿ ಸಿಮಿಲಾರಿಟಿ ಅಂತೀವಲ್ಲ ಸೇಮ್ ಸೇಮ್ ಇರ್ತವೆ ಅಂತ ಹೇಳ್ತೀವಲ್ಲ ಅದನ್ನು ಕಾಂಗ್ರುಯೆನ್ಸ್ ಅಂತಾರೆ ಅದಕ್ಕೂ ಮುಂಚೆ ಟ್ರಯಾಂಗಲ್ಸ್ ಮುಂಚೆ ನಾವು ಆ್ಯಂಗಲ್ಸ್ನ ನೋಡೋಣ ಆ್ಯಂಗಲ್ಸ್ನ ನೋಡಿದ ಮೇಲೆ ನಾವು ಟ್ರಯಾಂಗಲ್ಸ್ಗೆ ಹೋಗೋದು ಟ್ರಯಾಂಗಲ್ಸ್ನ ಕಂಪೇರ್ ಮಾಡೋಕ್ಕೆ ಈಸಿ ಆಗುತ್ತೆ ಓಕೆನಾ ನೋಡಿ ಸ್ಟೇಟ್ಮೆಂಟ್ ಏನಿದೆ ಇಫ್ ಟೂ ಆ್ಯಂಗಲ್ಸ್ ಹ್ಯಾವ್ ದ ಸೇಮ್ ಮೆಷರ್ ದೇ ಆರ್ ಕಾಂಗ್ರುಯೆಂಟ್ ಆಲ್ಸೋ ಇಫ್ ಟೂ ಆ್ಯಂಗಲ್ಸ್ ಆರ್ ಕಾಂಗ್ರುಯೆಂಟ್ ದೇರ್ ಮೆಷರ್ಸ್ ಆರ್ ಸೇಮ್ ಅಂತ ಇಲ್ಲಿ ಆ್ಯಂಗಲ್ಸ್ ಡ್ರಾ ಮಾಡಿದ್ದೀವಿ ಇಲ್ಲಿ ನೋಡಿ ಇದು 40 ಡಿಗ್ರಿ ಇದೆ ಇದೂ 40 ಡಿಗ್ರಿ ಇದೆ ಇದು 30 ಡಿಗ್ರಿ ಇದೆ ಹೌದಾ ಈಗ ಆ್ಯಂಗಲ್ಸ್ ಸೇಮ್ ಇದಾವೆ ನೋಡಿರಿ ಇದು ಆ್ಯಂಗಲ್ ಎ ಬಿ ಸಿ ಆ್ಯಂಗಲ್ ಎಕ್ಸ್ ವೈ ಝೆಡ್ ಹೌದಾ 40 40 ಡಿಗ್ರಿ ಇದೆ ಇದು 30 ಡಿಗ್ರಿ ಇದೆ ಇದು ಲೆಂತ್ ಸೇಮ್ ಇರ್ಬೋದು ಆದ ಲೆಂತ್ ನೋ ಮ್ಯಾಟರ್ ಲೆಂತ್ ನಾವು ಕೇಳ್ತಾ ಇಲ್ಲ ಓನ್ಲಿ ಆ್ಯಂಗಲ್ಸ್ ಹೌದಾ ನಾವು ಮಾತಾಡ್ತಿರೋದು ಓನ್ಲಿ ಇಫ್ ಟು ಆ್ಯಂಗಲ್ಸ್ ಹೌದಾ ಸೇಮ್ ಮೆಷರ್ ಸೇಮ್ ಮೆಷರ್ ಇದ್ದರೆ ಇದು ನೋಡಿ ಇದು ಎರಡು ಆ್ಯಂಗಲ್ಸ್ ಸೇಮ್ ಮೆಷರ್ ಇದ್ದಾವೆ ಹಾಗಿದ್ರೆ ಟೂ ಆ್ಯಂಗಲ್ಸ್ ಸೇಮ್ ಮೆಷರ್ ದೆನ್ ದೇ ಆರ್ ಕಾಂಗ್ರುಯೆಂಟ್ ಅಂತ ಹೇಳ್ಬೋದು ನಾವು ಆ್ಯಂಗಲ್ ಎ ಬಿ ಸಿ ಆ್ಯಂಡ್ ಆ್ಯಂಗಲ್ ಎಕ್ಸ್ ವೈ ಝೆಡ್ ಆರ್ ಕಾಂಗ್ರುಯೆಂಟ್ ಹೆಂಗೆ ದೇ ಹ್ಯಾವ್ ಸೇಮ್ ಮೆಷರ್ ಹೌದಾ ಇದು 30 ಡಿಗ್ರಿ ಇದೆ ಇದು ಬರಲ್ಲ ಕಾಂಗ್ರುಯೆಂಟ್ ಆಗಲ್ಲ ಇದಕ್ಕೆ ಕಾಂಗ್ರುಯೆಂಟ್ ಆಗಲ್ಲ ಯಾವುದು ಟೂ ಆ್ಯಂಗಲ್ಸ್ ಸೇಮ್ ಮೆಷರ್ ಇದ್ದರೆ ಅದು ಅವೆರಡು ಅವೆರಡು ಆ್ಯಂಗಲ್ಸ್ ನಾವು ಕಾಂಗ್ರುಯೆಂಟ್ ಅಂತ ಹೇಳ್ಬೋದು ಸೇಮ್ ಮೆಷರ್ ಇದ್ದರೆ ಓಕೆನಾ ಲೆಂತ್ ಇದರಲ್ಲಿ ನಾವು ಹೇಳ್ತಾ ಇಲ್ಲ ಓನ್ಲಿ ಆ್ಯಂಗಲ್ಸ್ ಆ್ಯಂಗಲ್ಸ್ನ ನೀವು ಕಂಪೇರ್ ಮಾಡಿ ನೋಡಿರಿ ಇದು ಗೊತ್ತಾದರೆ ನಾವು ಟ್ರಯಾಂಗಲ್ಸ್ಗೆ ಕಾಂಗ್ರುಯೆನ್ಸ್ ಆಫ್ ಟ್ರಯಾಂಗಲ್ಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳೋಕ್ಕೆ ಈಸಿ ಆಗುತ್ತೆ ಓಕೆನಾ ಅಂಡರ್ಸ್ಟ್ಯಾಂಡ್ ಆಯ್ತಲ್ವ ಈಗ ನೋಡಿ ಇದನ್ನು ನಾವು ಏನಂತ ಬರಿಬೋದು ಈ ರೀತಿ ಕೂಡ ಬರಿಬೋದು ಆರ್ ಎಮ್ ಎ ಬಿ ಸಿ ಇಸ್ ಈಕ್ವಲ್ಸ್ ಟು ಎಮ್ ಎಕ್ಸ್ ವೈ ಝೆಡ್ ಈ ರೀತಿ ಕೂಡ ಬರಿಬೋದು ಓಕೆನಾ ಇದು ಆ್ಯಂಗಲ್ಸ್ದಾಯಿತು ಈಗ ಟ್ರಯಾಂಗಲ್ಸ್ದು ನೋಡೋಣ ಓಕೆ ನೋಡಿ ಈಗ ಎರಡು ಟ್ರಯಾಂಗಲ್ಸ್ ಡ್ರಾ ಮಾಡಿದ್ದೀನಿ ಇದು ಕಾಂಗ್ರುಯೆನ್ಸ್ ಅನ್ನೋದಕ್ಕೆ ಏನೇನು ಇರಬೇಕು ಕ್ರೈಟೇರಿಯಾ ಅದು ನೋಡೋಣ ಓಕೆ ಈಗ ನೋಡಿ ಕರೆಸ್ಪಾಂಡಿಂಗ್ ವರ್ಟಿಸಸ್ ವರ್ಟಿಸಸ್ ಇಲ್ಲಿದ್ದಾವಲ್ಲ ಎ ಪಿ ಎ ಪಿನೂ ಸೇಮ್ ಇರಬೇಕು ಇನ್ನು ಬಿ ಕ್ಯೂ ಆ್ಯಂಡ್ ಸಿ ಆರ್ ಹೌದಾ ಕರೆಸ್ಪಾಂಡಿಂಗ್ ವರ್ಟಿಸಸ್ ಮಸ್ಟ್ ಬಿ ಸೇಮ್ ಇನ್ನು ಕರೆಸ್ಪಾಂಡಿಂಗ್ ಸೈಡ್ಸ್ ಕರೆಸ್ಪಾಂಡಿಂಗ್ ಸೈಡ್ಸ್ ಯಾವ್ಯಾವ ಬರ್ತವೆ ನೋಡಿ ಎ ಬಿ ಎ ಬಿ ಇಸ್ ಸೇಮ್ ಏನಂತಾರೆ ಕಾಂಗ್ರುಯೆಂಟ್ ಟು ಪಿ ಕ್ಯೂ ಸೇಮ್ ಇರಬೇಕು ಸೈಡ್ ಮೆಷರ್ ಓಕೆನಾ ಸೊ ಈ ಸೈಡ್ ಸೇಮ್ ಇರಬೇಕು ಹಾಗೇನೆ ಬಿ ಸಿ ಮಸ್ಟ್ ಬಿ ಕಾಂಗ್ರುಯೆಂಟ್ ಟು ಕ್ಯೂ ಆರ್ ಎ ಸಿ ಮಸ್ಟ್ ಬಿ ಕಾಂಗ್ರುಯೆಂಟ್ ಟು ಪಿ ಆರ್ ನೋಡಿ ಈ ರೀತಿ ಇವೆಲ್ಲ ಕ್ರೈಟೇರಿಯಾ ಇರಬೇಕು ಸೈಡ್ಸ್ ಆಯಿತು ಈಗ ಆ್ಯಂಗಲ್ಸ್ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಯಾವ ಬರ್ತವೆ ಆ್ಯಂಗಲ್ ಎ ಮಸ್ಟ್ ಬಿ ಕಾಂಗ್ರುಯೆಂಟ್ ಟು ಆ್ಯಂಗಲ್ ಪಿ ಆ್ಯಂಗಲ್ ಬಿ ಮಸ್ಟ್ ಬಿ ಕಾಂಗ್ರುಯೆಂಟ್ ಟು ಆ್ಯಂಗಲ್ ಕ್ಯೂ ಆ್ಯಂಗಲ್ ಸಿ ಮಸ್ಟ್ ಬಿ ಕಾಂಗ್ರುಯೆಂಟ್ ಟು ಆ್ಯಂಗಲ್ ಆರ್ ಓಕೆನಾ ಇವೆಲ್ಲ ಕ್ರೈಟೇರಿಯಾ ನಮಗೆ ಮ್ಯಾಚ್ ಆದರೆ ವಿ ಕ್ಯಾನ್ ಸೇ ಟೂ ಟ್ರಯಾಂಗಲ್ಸ್ ಆರ್ ಕಾಂಗ್ರುಯೆಂಟ್ ಅಂತ ನಾವು ಹೇಳ್ಬೋದು ಹೌದಾ ಇದರಲ್ಲಿ ಮತ್ತೆ ಬೇರೆ ಬೇರೆ ಬರ್ತವೆ ನಾನು ಹೇಳ್ತೀನಿ ಈಗ ಒಟ್ಟು ಟ್ರಯಾಂಗಲ್ ಟೂ ಟ್ರಯಾಂಗಲ್ಸ್ ಮಸ್ಟ್ ಬಿ ಕಾಂಗ್ರುಯೆಂಟ್ ಅಂತ ಹೇಳೋದಕ್ಕೆ ನಾವು ಏನೇನು ತೊಗೊತೀವಿ ಕ್ರೈಟೇರಿಯಾ ಸೈಡ್ಸ್ ತೊಗೊತೀವಿ ಆ್ಯಂಗಲ್ಸ್ ತೊಗೊತೀವಿ ವರ್ಟಿಸಸ್ ತೊಗೊತೀವಿ ಸೊ ಇವೆಲ್ಲ ನಮಗೆ ಮ್ಯಾಚ್ ಆದರೆ ನಾವು ಟೂ ಟ್ರಯಾಂಗಲ್ಸ್ ಕಾಂಗ್ರುಯೆಂಟ್ ಅಂತ ಹೇಳ್ಬೋದು
ಟೂ ಟ್ರಯಾಂಗಲ್ಸಲ್ಲಿ ಸೈಡ್ಸು ಸೇಮ್ ಇರಬೇಕು, ಆ್ಯಂಗಲ್ಸು ಸೇಮ್ ಇರಬೇಕು, ಹೌದಾ? ಆವಾಗ ನಾವು ಟೂ ಟ್ರಯಾಂಗಲ್ಸ್ ಆರ್ ಕಾಂಗ್ರುಯೆಂಟ್. ಟ್ರಯಾಂಗಲ್ ಎ ಬಿ ಸಿ ಈಸ್ ಕಾಂಗ್ರುಯೆಂಟ್ ಟು ಟ್ರಯಾಂಗಲ್ ಪಿ ಕ್ಯೂ ಆರ್. ಓಕೆನಾ? ಇದರಲ್ಲಿ ಮತ್ತೆ ನಾವು ಕ್ಲಾಸಿಫೈ ಮಾಡಿದ್ದೀವಿ, ಅದನ್ನು ನಾನು ಹೇಳ್ತೀನಿ ನೆಕ್ಸ್ಟ್. ಓಕೆನಾ? ಇದು ಕಾಮನ್ ಕ್ರೈಟೀರಿಯಾ. ಓಕೆನಾ? ನೆಕ್ಸ್ಟ್ ನೋಡಿ, ಫಿಲಪ್ಸ್ ಥರ ಕೊಟ್ಟಿದ್ದಾರೆ. ದ ಟೂ ಲೈನ್ ಸೆಗ್ಮೆಂಟ್ಸ್ ಆರ್ ಕಾಂಗ್ರುಯೆಂಟ್ ಇಫ್ ಅಂತ ಕೊಟ್ಟಿದ್ದಾರೆ ಡ್ಯಾಶ್. ಹೆಂಗೆ ಲೈನ್ ಸೆಗ್ಮೆಂಟ್ಸ್ ಅಂತಂದರೆ, ಎರಡು ಲೈನ್ಸ್ ಕಾಂಗ್ರುಯೆಂಟ್ ಅಂತ ನಾವು ಯಾವಾಗ ಹೇಳ್ಬೋದು? ಇಫ್ ದೇ ಹ್ಯಾವ್ ದ ಸೇಮ್ ಲೆಂತ್, ಇಫ್ ದೇ ಹ್ಯಾವ್ ದ ಸೇಮ್ ಮೆಜರ್. ಸಪೋಸ್ 5 ಸೆಂಟಿಮೀಟರ್ ಇದ್ದಿದ್ದು 5 ಸೆಂಟಿಮೀಟರ್ ಇದ್ದರೆ ನಾವು ಎರಡು ಲೈನ್ ಸೆಗ್ಮೆಂಟ್ಸ್ ಆರ್ ಕಾಂಗ್ರುಯೆಂಟ್ ಅಂತ ಹೇಳ್ಬೋದು. ಸೊ ಏನಂತ ಬರಬೇಕು ಡ್ಯಾಶಲ್ಲಿ? ಇಫ್ ದೇ ಹ್ಯಾವ್ ದ ಸೇಮ್ ಲೆಂತ್. ಓಕೆನಾ? ಈಗ ನೋಡಿ, ನೆಕ್ಸ್ಟ್ ನೋಡಿ, ಅಮೌಂಗ್ ಟು ಕಾಂಗ್ರುಯೆಂಟ್ ಆ್ಯಂಗಲ್ಸ್, ಒನ್ ಹ್ಯಾಸ್ ಎ ಮೆಜರ್ ಆಫ್ 70 ಡಿಗ್ರಿ, ದ ಮೆಜರ್ ಆಫ್ ಅದರ್ ಆ್ಯಂಗಲ್ ಈಸ್ ಅಂತ ಕೇಳಿದ್ದಾರೆ. ಟು ಕಾಂಗ್ರುಯೆಂಟ್ ಆ್ಯಂಗಲ್ಸಲ್ಲಿ ನಾವು ಓದಿದ್ವಲ್ವ, ಟು ಕಾಂಗ್ರುಯೆಂಟ್ ಆ್ಯಂಗಲ್ಸಲ್ಲಿ ಒನ್ 70 ಇದ್ದರೆ ಇನ್ನೊಂದು ಎಷ್ಟಿರುತ್ತೆ? ಟು ಕಾಂಗ್ರುಯೆಂಟ್ ಆ್ಯಂಗಲ್ಸ್ ಅಂತ ಅವರೇ ಕೊಟ್ಟಿದ್ದಾರೆ, ಹೌದಲ್ವಾ? ಸೊ 170 ಇದ್ದರೆ ಅನದರ್ ಮಸ್ಟ್ ಬಿ 70 ಓನ್ಲಿ, ಇನ್ನೊಂದು ಆ್ಯಂಗಲ್ ಕೂಡ 70 ಇರುತ್ತೆ, ಹೌದಾ? ಟು ಕಾಂಗ್ರುಯೆಂಟ್ ಆ್ಯಂಗಲ್ಸ್ ಅಂತ ಅವರೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, ಇಫ್ ಟ್ರಯಾಂಗಲ್ ಎ ಬಿ ಸಿ ಈಸ್ ಕಾಂಗ್ರುಯೆಂಟ್ ಈಸ್ ಈಕ್ವಲ್ ಟು ಟ್ರಯಾಂಗಲ್ ಎಫ್ ಇ ಡಿ ಅಂಡರ್ ದ ಕರೆಸ್ಪಾಂಡೆನ್ಸ್ ಎ ಬಿ ಸಿ ಈಸ್ ಕಾಂಗ್ರುಯೆಂಟ್ ಟು ಎಫ್ ಇ ಡಿ. ಓಕೆನಾ? ರೈಟ್ ಆಲ್ ದ ಕರೆಸ್ಪಾಂಡಿಂಗ್ ಕಾಂಗ್ರುಯೆಂಟ್ ಪಾರ್ಟ್ಸ್ ಆಫ್ ದ ಟ್ರಯಾಂಗಲ್ಸ್ ಅಂತ ಕೊಟ್ಟಿದ್ದಾರೆ. ನಾವೇನು ಮಾಡೋಣ? ಫಸ್ಟು ರಫ್ ಸ್ಕೆಚ್ ಹಾಕ್ಕೋಬೇಕು. ಜಾಮೆಟ್ರಿನಲ್ಲಿ ಯಾವಾಗಲೂ ರಫ್ ಸ್ಕೆಚ್ ಹಾಕ್ಕೊಂಡ್ರೇ ನಮಗೆ ಈಸಿ ಆಗುತ್ತೆ. ಓಕೆನಾ? ಮೆಜರ್ ಮಾಡಿ ಹಾಕ್ಕೊಳ್ಳೋದೇನು ಬೇಕಾಗಿಲ್ಲ, ಓನ್ಲಿ ರಫ್ ಸ್ಕೆಚ್ ಹಾಕ್ಕೊಂಡ್ರೆ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು ಏನೇ ಆಗಲಿ. ನೋಡಿ, ನೇಮ್ ಮಾಡಿಬಿಡಿ, ಎ ಬಿ ಸಿ ಆ್ಯಂಡ್ ಎಫ್ ಇ ಡಿ ಅಂತ ಕೊಟ್ಟಿದ್ದಾರಲ್ವ, ಎಫ್ ಇ ಡಿ. ನೋಡಿ, ಈಗ ಇದು ಎರಡು ಟ್ರಯಾಂಗಲ್ ಕಾಂಗ್ರುಯೆಂಟ್ ಅಂತ ಅವರೇ ಕೊಟ್ಟಿದ್ದಾರೆ. ಸೊ ಏನೇನು ಕಾಂಗ್ರುಯೆಂಟ್ ಇರ್ಬೋದು ಇದರಲ್ಲಿ ನೋಡಿ, ನಾವು ಬರೆಯೋಣ. ಆ್ಯಂಗಲ್ ಎ ಈಸ್ ಈಕ್ವಲ್ಸ್ ಟು ಆ್ಯಂಗಲ್ ಎಫ್, ಹೌದಾ? ಆ್ಯಂಗಲ್ಸ್ ಆ್ಯಂಗಲ್ ಬಿ ಈಸ್ ಈಕ್ವಲ್ಸ್ ಟು ಆ್ಯಂಗಲ್ ಇ. ನೆಕ್ಸ್ಟ್ ಆ್ಯಂಗಲ್ ಸಿ ಈಸ್ ಈಕ್ವಲ್ಸ್ ಟು ಆ್ಯಂಗಲ್ ಡಿ, ಹೌದಾ? ಈ ತ್ರೀ ಆ್ಯಂಗಲ್ಸ್ ಈಕ್ವಲ್ ಇರೇ ಇರ್ತಾವೆ ಟು ಟ್ರಯಾಂಗಲ್ಸ್ ಕಾಂಗ್ರುಯೆಂಟ್ ಅಂದರೆ. ಓಕೆನಾ? ನೆಕ್ಸ್ಟ್ ಸೈಡ್ಸ್ ಯಾವ್ಯಾವ ಈಕ್ವಲ್ ಇರ್ತಾವೆ? ಎ ಬಿ ಈಕ್ವಲ್ ಟು ಇ ಎಫ್, ಬಿ ಸಿ ಈಕ್ವಲ್ ಟು ಇ ಡಿ, ಎ ಸಿ ಈಕ್ವಲ್ ಟು ಎಫ್ ಡಿ. ನೋಡಿ, ತ್ರೀ ಸೈಡ್ಸು ಕಾಂಗ್ರುಯೆಂಟ್ ಇರ್ತವೆ, ತ್ರೀ ಆ್ಯಂಗಲ್ಸು ಕಾಂಗ್ರುಯೆಂಟ್ ಇರ್ತವೆ. ಇವೆಲ್ಲ ಮ್ಯಾಚ್ ಆದರೆ ನಾವು ಕಾಂಗ್ರುಯೆಂಟ್ ಟ್ರಯಾಂಗಲ್ಸ್ ಅಂತ ಹೇಳ್ತೀವಿ. ಓಕೆನಾ? ನೆಕ್ಸ್ಟ್ ಒನ್ ನೋಡಿ, ವೆನ್ ವಿ ರೈಟ್ ಆ್ಯಂಗಲ್ ಎ ಇಸ್ ಈಕ್ವಲ್ಸ್ ಟು ಆ್ಯಂಗಲ್ ಬಿ, ವಿ ಆ್ಯಕ್ಚುಲಿ ಮೀನ್ ಅಂತ ಕೇಳಿದ್ದಾರೆ. ವಿ ಆ್ಯಕ್ಚುಲಿ ಮೀನ್ ಡ್ಯಾಶ್ ಅಂತ ಕೇಳಿದ್ದಾರೆ. ಏನಂತ ಬರಿಬೋದು? ನಾನು ಹೇಳಿದ್ನಲ್ವ, ಕಾಂಗ್ರುಯೆನ್ಸ್ ಆಫ್ ಆ್ಯಂಗಲ್ಸ್ನಲ್ಲಿ ನಾವು ಆ್ಯಂಗಲ್ ಎ ಇಸ್ ಈಕ್ವಲ್ಸ್ ಟು ಆ್ಯಂಗಲ್ ಬಿ ಅಂತಂದಾಗ ನಾವು ಆ್ಯಕ್ಚುಲಿ ಮೀನ್ ಎಮ್ ಆ್ಯಂಗಲ್ ಎ ಇಸ್ ಈಕ್ವಲ್ಸ್ ಟು ಎಮ್ ಆ್ಯಂಗಲ್ ಬಿ ಅಂತ ಕೂಡ ನಾವು ಬರಿಬೋದು. ಓಕೆ, ನೆಕ್ಸ್ಟ್ ನೋಡಿ, ಇನ್ ಇಫ್ ಟ್ರಯಾಂಗಲ್ ಡಿ ಇ ಎಫ್ ಈಸ್ ಕಾಂಗ್ರುಯೆಂಟ್ ಟು ಟ್ರಯಾಂಗಲ್ ಬಿ ಸಿ ಎ. ಕಾಂಗ್ರುಯೆಂಟ್ ಅಂತ ಹೇಳೋದಕ್ಕೆ ಈ ಸಿಂಬಲ್ ಯೂಸ್ ಮಾಡ್ಬೋದು. ಓಕೆ, ಟ್ರಯಾಂಗಲ್ ಬಿ ಸಿ ಎ, ರೈಟ್ ದ ಪಾರ್ಟ್ಸ್ ಆಫ್ ಟ್ರಯಾಂಗಲ್ ಬಿ ಸಿ ಎ ದಟ್ ಕರೆಸ್ಪಾಂಡ್ ಟು ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ನಾನೇನು ಹೇಳಿದ್ದೀನಿ, ಫಸ್ಟ್ ರಫ್ ಸ್ಕೆಚ್ ಆಗಿ ಡ್ರಾಯಿಂಗ್ ಮಾಡ್ಕೊಂಬಿಡಿ, ನೇಮ್ ಮಾಡ್ಕೊಂಬಿಡಿ, ಆಮೇಲೆ ನಿಮಗೆ ಈಸಿ ಆಗುತ್ತೆ. ಓಕೆನಾ? ನೋಡಿ, ನಾನು ಟೂ ಟ್ರಯಾಂಗಲ್ಸ್ ಡ್ರಾ ಮಾಡಿದ್ದೀನಿ, ನೇಮ್ ಮಾಡಿದ್ದೀನಿ, ಟ್ರಯಾಂಗಲ್ ಡಿ ಇ ಎಫ್, ಟ್ರಯಾಂಗಲ್ ಬಿ ಸಿ ಎ.
ಓಕೆನಾ. ಈಗ ಅವ್ರೇನು ಕೇಳಿದ್ದಾರೆ, ಆ್ಯಂಗಲ್ ಈಗೆ ಕಾಂಗ್ರಿಯೆಂಟ್ ಯಾವ ಆ್ಯಂಗಲ್ ಅಂತ ಕೇಳಿದ್ದಾರೆ. ಆ್ಯಂಗಲ್ ಈಗೆ ಕಾಂಗ್ರಿಯೆಂಟ್ ಯಾವುದಿರುತ್ತೆ ಈ ಟ್ರಯಾಂಗಲಲ್ಲಿ? ಸಿ, ಆ್ಯಂಗಲ್ ಸಿ. ಆ್ಯಂಗಲ್ ಇ ಇಸ್ ಕಾಂಗ್ರಿಯೆಂಟ್ ಆ್ಯಂಗಲ್ ಸಿ. ಓಕೆ. ಈಗ ಸೈಡ್ ಇ ಎಫ್, ಇ ಎಫ್ ಇಸ್ ಕಾಂಗ್ರಿಯೆಂಟ್ ಸೈಡ್ ಸಿ ಎ. ಓಕೆನಾ, ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆಯಾ? ಆ್ಯಂಗಲ್ ಎಫ್, ಆ್ಯಂಗಲ್ ಎಫ್ ಎಲ್ಲಿದೆ? ಇಲ್ಲಿದೆ. ಆ್ಯಂಗಲ್ ಎಫ್ಗೆ ಯಾವುದು ಕರೆಸ್ಪಾಂಡ್ ಆಗುತ್ತೆ ನೋಡಿ, ಎ ಆಗುತ್ತೆ. ಓಕೆನಾ, ಇದು ಕಾಂಗ್ರಿಯೆಂಟ್ ಆಗುತ್ತೆ, ಆ್ಯಂಗಲ್ ಎ. ಸೈಡ್ ಡಿ ಎಫ್, ಸೈಡ್ ಡಿ ಎಫ್ ಇಲ್ಲಿದೆ. ಸೊ ಈ ಟ್ರಯಾಂಗಲ್ ಯಾವುದು ಕರೆಸ್ಪಾಂಡ್ ಆಗುತ್ತೆ ನೋಡಿ, ಆ್ಯಂಗಲ್ ಬಿ ಎ, ಸಾರಿ ಸೈಡ್ ಬಿ ಎ, ಸೈಡ್ ಬಿ ಎ. ಅಂಡರ್ಸ್ಟ್ಯಾಂಡ್ ಆಯಿತಾ? ಇಷ್ಟೇ ಕಾಂಗ್ರಿಯೆಂಟ್ ಆಫ್ ಟ್ರಯಾಂಗಲ್ಸ್ ಅಂದರೆ ಇದಿಷ್ಟು. ಇದನ್ನು ಕ್ಲಾಸಿಫೈ ಮಾಡಿ ನಾವು ಇನ್ನು ವಿವರವಾಗಿ ನಾವು ತಿಳ್ಕೊಬೋದು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಟೆಲಿಗ್ರಾಮ್ ಗ್ರೂಪ್ ಇದೆ, ಜಾಯಿನ್ ಆಗ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ. ಥ್ಯಾಂಕ್ ಯು.